ಫ್ರೆಂಡ್ಸ್, ಇವತ್ತು ನಾನು ಬೆಳಗ್ಗೆ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಮತ್ತು ಇವತ್ತಿನ ವ್ಲಾಗಲ್ಲಿ ತುಂಬಾ ಅಪ್ಸೆಟ್ ಆಯಿತು ನನಗೆ. ಸೊ ಬೆಳಗ್ಗೆ ಎದ್ದಿದ ಕೂಡಲೇ ಒಂದು ತಪ್ಪನ್ನು ಮಾಡಿಕೊಂಡೆ. ಬೆಳಗ್ಗೆ ಎದ್ದಿದ ಕೂಡಲೇ ನಾನು ಯೂಟ್ಯೂಬ್ದು ಓಪನ್ ಮಾಡಿ ಒಂದು ಮೆಸೇಜ್ ನೋಡಿದೆ. ಸೊ ಒಂದು ಕಮೆಂಟ್ ನೋಡಿ ತುಂಬಾ ಬೇಜಾರಾಯಿತು. ಆ ಬೇಜಾರಿಂದ ಇವತ್ತು ಕೆಲಸ ಎಲ್ಲನೂ ಅರ್ಧಂಬರ್ಧ, ಅಂದರೆ ಸರಿಯಾಗಿ ಆಗಲೇ ಇಲ್ಲ. ಸೊ ಏನೆಲ್ಲ ಆಯಿತು ಅಂತ ಹೇಳಿ ಈ ವ್ಲಾಗಲ್ಲಿ ನಾನು ನಿಮ್ಮ ಜೊತೆ ಹೇಳ್ತೀನಿ. ಸೊ ಬೆಳಗ್ಗೆ ಎದ್ದು ಹಾಗೆ ಕೆಲಸ ಮಾಡ್ತಾ ಅಮ್ಮಗೆ ಟೀ ಮಾಡ್ತಿದ್ದೆ. ಅಷ್ಟು ಇದ್ರಾಗ ನೋಡಿಕೊಂಡ್ರು ಟೀ ಎಲ್ಲ ಉಕ್ಕಿ ಹೋಯಿತು. ಸೊ ಅಲ್ಲಿ ಫಸ್ಟೇ ನನಗೆ ಅಪ್ಸೆಟ್ ಶುರು ಆಯಿತು. ಇಲ್ಲಿ ಎಲ್ಲ ಮತ್ತೆ ಕ್ಲೀನ್ ಮಾಡಿಕೊಂಡು ಅದನ್ನು ಆಗಲೇ ಕ್ಲೀನ್ ಮಾಡಿಟ್ಕೊಂಡ್ರೆ ಒಳ್ಳೇದಲ್ವಾ, ಇಲ್ಲ ಅಂದರೆ ಸುಮ್ಮನೆ ಮತ್ತೆ ಎಲ್ಲ ಕಷ್ಟ. ನಾನೀಗ ಹಾಲು ತೊಗೊಂಬರೋದಕ್ಕೆ ಹೋಗ್ತಾ ಇದ್ದೀನಿ. ಸೊ ಬಾಟಲ್ ತಗೊಂಡು ಮಕ್ಕಳಿಗೆ ಪ್ಯಾಕೆಟಲ್ಲಿ ಸರಿಯಾಗಿ ಕುಡಿತಾ ಇಲ್ಲ. ಸೊ ಅದಕ್ಕೆ ಇಲ್ಲಿ ಒಂದು ಅಜ್ಜಿ ಮನೇಲಿ ಹಾಲು ಹಾಕ್ತಾರೆ. ಅದಕ್ಕೆ ಅವ್ರ ಮನೇಲಿ ಹೋಗಿ ನಾನೀಗ ಹಾಲು ತೊಗೊಂಬರೋದಕ್ಕೆ ಹೋಗ್ತಾ ಇದ್ದೀನಿ. ನೋಡಿ, ಈಗ ಹಾಲು ತೊಗೊಂಡು ಬಂದಾಯಿತು. ಡೈಲಿ ಅರ್ಧ ಲೀಟ್ರಷ್ಟು ಹಾಲು ತೊಗೊತೀವಿ. ಮತ್ತು ಇವತ್ತು ನೀವು ನೋಡ್ಬೋದು ಮಕ್ಕಳನ್ನ ಕರ್ಕೊಂಡು ಬಂದಿಲ್ಲ ನಾನು. ಮಕ್ಕಳಿಬ್ಬರು ಮನೇಲಿ ಮಲಗಿದ್ದಾರೆ, ಅಮ್ಮ ಇದ್ದಾರೆ ನೋಡ್ಕೊಳ್ಳೋದಕ್ಕೆ. ಅದಕ್ಕೆ ಇಬ್ಬರನ್ನೂ ಬಿಟ್ಟು ಬಂದಿದ್ದೀನಿ. ಇಲ್ಲ ಅಂತ ಹೇಳಿದ್ರೆ ಇಬ್ಬರನ್ನೂ ಕರ್ಕೊಂಡು ಬರಬೇಕಾಗತ್ತೆ. ನಮ್ಮ ಮನೆಯವರಿದ್ದರೆ ಅವರೇ ಹೋಗಿ ತೊಗೊಂಬರ್ತಾರೆ. ಅವ್ರು ಇಲ್ದಿದ್ದ ಟೈಮಲ್ಲಿ ಇಬ್ಬರು ಮಕ್ಕಳನ್ನೂ ಕರ್ಕೊಂಡು ಹೋಗಿ ನಾನು ತೊಗೊಂಬರ್ತೀನಿ. ಸೊ ಇವತ್ತು ಇಬ್ಬರು ಮಲಗಿದ್ರು, ನಾನು ಅಮ್ಮನೂ ನೋಡ್ಕೊತೀನಿ ಅಂತ ಹೇಳಿದ್ರು. ಸೊ ಅಮ್ಮ ಇದ್ದರೆ ಭಯ ಇರಲ್ವಲ್ಲ, ಅದಕ್ಕೆ ಬಿಟ್ಟು ನಾನೇ ಬಂದು ಈಗ ಹಾಲು ತೊಗೊಂಡು ಹೋಗ್ತಾ ಇದ್ದೀನಿ. ಸೊ ಡೈಲಿ ಅಷ್ಟೇ ಅರ್ಧ ಲೀಟ್ರಷ್ಟು ಹಾಲು ತೊಗೊತೀವಿ. ಕರೆಕ್ಟಾಗಿ ಸರಿ ಹೋಗುತ್ತೆ ಮಕ್ಕಳಿಗೆ ಮತ್ತು ನನಗೆ ಎಲ್ಲನೂ. ಅವ್ರಿಗೆ ಯಾಕೋ ಇಲ್ಲಿ ಪ್ಯಾಕೆಟಲ್ಲೂ ಅಡ್ಜಸ್ಟ್ ಆಗ್ತಾನೇ ಇಲ್ಲ. ಅಮ್ಮ ಮನೇಲಿ ಇದೆ ಅಲ್ವಾ, ಅಲ್ಲಿ ಚೆನ್ನಾಗಿ ಹಸು ಅಲ್ಲಿ ಕುಡಿದು ಕುಡಿದು ಅಭ್ಯಾಸ ಆಗೋಗಿತ್ತು. ಸೊ ಈಗ ಪ್ಯಾಕೆಟಲ್ಲಿ ಎಷ್ಟು ಕೊಟ್ಟರು ಏನೇ ಮಾಡಿಕೊಟ್ರು ಅದರಲ್ಲಿ ಕುಡಿತಿಲ್ಲ. ಅದಕ್ಕೆ ಇಲ್ಲಿ ಬಂದಿದ್ದ ನಂತರ ಇಲ್ಲಿ ವಿಚಾರಿಸಿ ನೋಡಿ ಒಬ್ಬರು ಹಾಕ್ತೀನಿ ಅಂತ ಹೇಳಿದ್ರು ಅಜ್ಜಿ ಮನೇಲಿ. ಸೊ ಅಲ್ಲಿಗ ತಗೊಳ್ತಾ ಇದ್ದೀವಿ. ಈಗ ಹಾಲು ತೊಗೊಂಬಂದಲ್ವ ನಾನು. ಸೊ ಒಂದು ಸೈಡು ಹಾಲು ಕಾಯೋದಕ್ಕೆ ಇಡ್ತಾ ಇದ್ದೀನಿ, ಮತ್ತು ಇನ್ನೊಂದು ಸೈಡು ಹಾಗೆ ಆಯುಷಿಗೆ ಟಿಫನ್ ಮಾಡಬೇಕು. ಇವತ್ತು ಫುಲ್ ಅಪ್ಸೆಟ್ ಅಂದರೆ ಅಪ್ಸೆಟು, ಏನು ಕೆಲಸ ಮಾಡಬೇಕು ಅಂತ ಗೊತ್ತಾಗಲೇ ಇಲ್ಲ. ಏನು ಟಿಫನ್ ಮಾಡಬೇಕು ಅಂತಲೂ ಒಂದು ರೀತಿ ಮೈಂಡ್ ಎಲ್ಲ ಫುಲ್ ಬ್ಲಾಂಕ್ ಆಗಿ ಇತ್ತು. ಆ ಮೆಸೇಜ್ ಏನಕ್ಕೆ ನೋಡಿದೆ ಅನ್ನಿಸ್ತು ನನಗೆ. ಸುಮ್ಮನೆ ಬ್ಯಾಡ್ ಕಮೆಂಟ್ಸ್ ಯಾಕೆ ಮಾಡ್ತಾರೋ ಗೊತ್ತಿಲ್ಲ. ಅವ್ರಿಗೆ ವೀಡಿಯೋ ನೋಡೋದಕ್ಕೆ ಇಷ್ಟ ಇಲ್ಲ ಅಂತ ಹೇಳಿದ್ರೆ ಅವರು ಸ್ಕಿಪ್ ಮಾಡಿಕೊಂಡು ಬೇರೆ ಅವ್ರಿಗೆ ಇಷ್ಟ ಆಗೋ ವೀಡಿಯೋಸ್ನ ನೋಡ್ಬೋದು. ಬಟ್ ಸುಮ್ಮನೆ ಬರೋದು, ಈ ರೀತಿ ಬ್ಯಾಡ್ ಕಮೆಂಟ್ಸ್ ಎಲ್ಲ ಮಾಡೋದು, ಇದೆಲ್ಲ ತುಂಬಾ ತಪ್ಪು. ಬೆಳಗ್ಗೆ ಎದ್ದಿದ್ದ ಕೂಡಲೇ ಏನೋ ಸುಮ್ಮನೆ ಹಾಗೆ ಚೆಕ್ ಮಾಡೋಕ್ಕೋಗಿ ನಾನು ನೋಡಿದೆ. ನನಗೆ ತುಂಬ ಏನು ಬ್ಯಾಡ್ ಕಮೆಂಟ್ಸ್ ಎಲ್ಲ ಬರ್ತಿರಲಿಲ್ಲ, ಬಂದರೂ ನಾನು ತಲೆಗೆ ಹಾಕ್ಕೊತಿರ್ಲಿಲ್ಲ. ಬಟ್ ಈ ಕಮೆಂಟು ಸ್ವಲ್ಪ ಕಷ್ಟ ಆಯಿತು. ಅದಕ್ಕೆ ಅದನ್ನೇ ತಿಳ್ಕೊಂಡು ಏನೋ ಒಂದು ರೀತಿ ಮೈಂಡ್ ಬ್ಲಾಕ್ ಆಗಿತ್ತು. ಏನು ಕೆಲಸ ಮಾಡಬೇಕು ಇಂಟ್ರೆಸ್ಟೇ ಬರ್ತಿರ್ಲಿಲ್ಲ ಮಾಡೋದಕ್ಕೂ ಸಹ. ಸೊ ಅದಕ್ಕೆ ನಾನು ಇವತ್ತು ಡಿಸೈಡ್ ಆಗೋಗಿದ್ದೀನಿ, ಇನ್ನು ಮುಂದೆ ಬೆಳಗ್ಗೆ ಎದ್ದು ತಕ್ಷಣ ಮೊಬೈಲ್ ಮಾತ್ರ ನೋಡೋದಕ್ಕೆ ಹೋಗಬಾರ್ದು. ನೋಡಿದ್ರೂ ಈ ರೀತಿ ಕಮೆಂಟ್ಸ್ ಏನಾದರೂ ಇದ್ದರೆ ಅದನ್ನ ತುಂಬ ತಲೆಗೆಲ್ಲ ಹಚ್ಕೊಳ್ಳೋದಕ್ಕೆ ಹೋಗಬಾರ್ದು. ಆದಷ್ಟು ಮೊಬೈಲ್ ಫೋನ್ ನೋಡೋದನ್ನು ಅವಾಯ್ಡ್ ಮಾಡಲೇಬೇಕು ಅಂತ ಹೇಳಿ ಫುಲ್ ಫಿಕ್ಸ್ ಆಗೋಗಿದ್ದೀನಿ. ನೋಡಿ, ನಾನು ವ್ಲಾಗು ಸಹ ಪೋಸ್ಟ್ ಮಾಡೋದಕ್ಕೆ ಆಗಲಿಲ್ಲ, ಸುಮ್ಮನೆ ವೀಡಿಯೋಸು ಏನು ಸರಿಯಾಗಿ ಮಾಡೋದಕ್ಕೂ ಆಗಲಿಲ್ಲ, ತುಂಬ ತಲೆ ಕೆಟ್ಟೋಗಿತ್ತು. ಓಕೆ, ಈಗ ನಾನು ಆಯಿಷಿಗೆ ಬಂದು ಸಾವಿಗೆ ಉಪ್ಪಿಟ್ಟು ಮಾಡ್ತಾ ಇದ್ದೀನಿ. ಅವಳಿಗೆ ಇದು ತುಂಬಾ ಇಷ್ಟ. ಸೊ ಇವತ್ತು ತಗೊಂಡೋಗಲಿ, ನನಗೂ ಸ್ವಲ್ಪ ಬೇಗ ಆಗುತ್ತೆ ಅಂತ ಹೇಳಿ ಮಾಡ್ತಿದ್ದೆ. ನಮ್ಮ ಬಾಸ್ ನೋಡಿ ಏನು ಸ್ಟೈಲಾಗಿ ಮಲಗಿದ್ದಾನೆ, ಆರಾಮಾಗಿ ನಿದ್ದೆ ಮಾಡ್ತಾ ಇದ್ದಾನೆ ಇವನು. ನಮ್ಮ ಆಯಿಷ್
ಬಟ್ಟೆಯೆಲ್ಲ ವಾಶ್ ಮಾಡಿದ್ದಾಯಿತು. ಮೇಲ್ಗಡೆ ಹೋಗಿ ಒಣಗಾಕಿ ಬರಬೇಕು. ಇಲ್ಲೂ ಅಷ್ಟೇ, ಆ ಮಿಷಿನ್ ಇಷ್ಟು ದಿವಸ ಏನೂ ಕಾಟ ಕೊರಲಿರಲಿಲ್ಲ. ಇವತ್ತು ಪದೇ ಪದೇ ಎರರ್ ಅಂಥೇಳಿ ನಿತ್ತೋಗ್ತಾನೆ ಇತ್ತು. ಅದು ಬೇರೆ ಎಲ್ಲ 2 ಟೈಮ್ಸ್ ಹಾಕಿದ್ದಾಯಿತು. ಎಲ್ಲ ಕೆಲಸನೂ ಇವತ್ತು ತುಂಬಾ ಲೇಟ್ ಆಯಿತು ಅಂತಲೇ ಹೇಳ್ಬೋದು. ಇಲ್ಲಾಂದರೆ ಇಷ್ಟೊತ್ತಿಗೆ ಎಲ್ಲ ಕೆಲಸನೂ ಮುಗಿದು ಸ್ವಲ್ಪ ಆರಾಮಾಗಿ ರೆಸ್ಟ್ ಮಾಡ್ಬೋದಾಗಿತ್ತು. ನನ್ನ ಮಗ ನೋಡಿ ಹೇಗೆ ಆಟ ಆಡ್ತಾ ಇದ್ದಾನೆ ಅಂತ ಹೇಳಿ ಕ್ಲಿಪ್ ಇರುತ್ತೆ ಅಲ್ವಾ, ಸೊ ಕ್ಲಿಪ್ಪೆಲ್ಲ ಕೈಯಲ್ಲಿ ತಗೊಳ್ಳೋದು, ಆ ಕಡೆ ತಗೊಂಡೋಗಿ ಹಾಕೋದು, ಇಲ್ಲಾಂದರೆ ಎಲ್ಲಾದರೂ ಹಾಕ್ಕೊಂಡು ಅವನು ಆರಾಮಾಗಿ ಒಂದು ಸೈಡಲ್ಲಿ ಆಟ ಆಡ್ಕೊಂಡಿರ್ತಾನೆ. ನೆಕ್ಸ್ಟ್ ಈಗ ಬಟ್ಟೆ ಎಲ್ಲ ಒಣಗಾಕಿದ್ದಾಯಿತು, ಇನ್ನೇನು ಕೆಳಗಡೆ ಹೋಗಿ ಬೇರೆ ಕೆಲಸ ನೋಡಬೇಕು. ಶ್ರೀನಿಶ್ ಬಾ, ಮಗನೇ ದಾಚಿ ಮಾಡಿಸ್ತೀನಿ, ದಾಚಿ ಮಾಡಿಸ್ತೀನಿ ಬಾ.